ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ 50ನೇ ಜನ್ಮದಿನದಂದು ನಾವು ಅಪ್ಪು ಸರ್ ಅವರ ಪುಣ್ಯಭೂಮಿ ಆಗಿರುವ ಕಂಠೀರವ ಸ್ಟುಡಿಯೋ ದೃಶ್ಯಾವಳಿಯಲ್ಲಿ ಇದ್ದೀವಿ. ಕರ್ನಾಟಕದ ಪವರ್ ಸ್ಟಾರ್ ಎಂದೇ ಖ್ಯಾತಿಯಾಗಿರುವ ಹಾಗೂ ಕರ್ನಾಟಕದ ರತ್ನ ಪ್ರಶಸ್ತಿ ಪಡೆದಿರುವ ನಮ್ಮ ಅಪ್ಪು ಸರ್ ಜನ್ಮದಿನದಂದು ನಮ್ಮ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯಿಂದ ಅಪ್ಪು ಸರ್ ಅವರ ಅಭಿಮಾನಿಗಳು ಒಂದು ಓರಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಕರ್ಕೊಂಡು ಬಂದಿದ್ದಾರೆ. ಸೊ ಅಲಂಕಾರ ಹೇಗಿದೆ ಅಂತ ಅಂದರೆ ಕರ್ನಾಟಕದ ಬಾವುಟದ ಹಳದಿ ಹಾಗೂ ಕೆಂಪು ಬಣ್ಣದಿಂದ ಹೇಗೆ ಕಂಗೊಳಿಸ್ತಿದೆ ಅಂತ ನೀವೇ ಇಲ್ಲಿ ನೋಡಬಹುದು. ಕಲವರ ಕೊಪ್ಪದ ಕರ್ನಾಟಕ ರತ್ನ ಅಂತ ಹೆಸರಿಟ್ಕೊಂಡು ಆ ಓರಿನ ಕರ್ಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಆ ಓರಿಗೆ ಬಸವ ಅಂತ ಹೆಸರು ಕೂಡ ಇಟ್ಟಿದ್ದಾರೆ. ಆ ಓರಿ ಜೊತೆ ಎಷ್ಟು ಅಭಿಮಾನಿಗಳು ಬಂದಿದ್ದಾರೆ ಅಂತ ಕೂಡ ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಅಪ್ಪು ಸರ್ ಅಭಿಮಾನಿಗಳು ಎಲ್ಲದರಲ್ಲೂ ಒಂದು ವಿವಿಧತೆಯನ್ನು ನೋಡ್ತಾ ಇರ್ತಾರೆ. ಅದರಲ್ಲಿ ಇದು ಕೂಡ ಒಂದು. ಈ ಓರಿ ಬಗ್ಗೆ ಮಾಲೀಕರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಈ ವರ್ಷ 5 ಬಂಪರ್ ತಂದಿದೆ, 4 ಬೈಕ್ ತಂದಿದೆ, ಒಂದು 6 ತೊಲೆ ಬಂಗಾರ ತಂದಿದ್ದೀರಿ. ಹೋದ ವರ್ಷ ಒಂದು 6 ಬೈಕ್ ತಂದಿದ್ದು ಬೇರೆ ಕಡೆಗೆ. ಹಚ್ಚೆ ವರ್ಷ ಒಂದು 3 ಬೈಕ್, ಒಂದು 11 ಬೈಕ್ ತಂದಂಗೆ ಐತ್ರಿ ಹೋರಿದು. ಆಮೇಲೆ ಬಂಗಾರ ಒಂದು 4-5 ತೊಲೆ ಬಂಗಾರ ತಂದಿದೆ, ಚಕ್ಲಿ ಎಲ್ಲ ತಂದಿದೆ. ಹಾಗಾಗಿ ಕರ್ನಾಟಕ ಹೋರಿ ಅಂದ್ರೆ ದೊಡ್ಡ ಫ್ಯಾನ್ಸ್ ಬೆಲ್ಟ್ ಹೊಂದಿದೆ. ಇದು ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಂತ ಹೋರಿಗಳಲ್ಲಿ ಇದೆ ಫಸ್ಟ್ ಬೆಂಗಳೂರಿಗೆ ಬಂದಂತ ಹೋರಿ. ಇತಿಹಾಸದೊಳಗ ಯಾವ ಹೋರಿ ಬಂದದಿಲ್ಲ. ಅದು ಪುನೀತ್ ರಾಜ್ಕುಮಾರ್ ಅವರ ಒಂದು ಪ್ರೀತಿ ಅಭಿಮಾನಕ್ಕೆ ಅವ್ರ ಮೇಲೆ ಹೆಸರಿಟ್ಟು ಹಬ್ಬ ಮಾಡ್ತಾ ಇತ್ತು. ಅವ್ರ ನೆನಪಿಗೋಸ್ಕರ ಹೋರಿ ತಗೊಂಡ್ಬಂದವಿ. ಇದು ಕರ್ನಾಟಕ ರತ್ನ ಅಂತ ಹೆಸರಿಟ್ಟಿದ್ದು ಅವ್ರ ನೆನಪಿಗೋಸ್ಕರ ಕರ್ನಾಟಕ ರತ್ನ. ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ಹಾಗಾಗಿ ಆ ಹೋರಿ ಎಲ್ಲಿ ಹೋದ್ರು ಒಳ್ಳೆ ವ್ಯಾಲ್ಯೂಬಲ್, ಜೊತೆಗೆ ತುಂಬಾ ಅಭಿಮಾನಿಗಳು ಹೊಂದೈತಿ. ತುಂಬಾ ಅಭಿಮಾನಿಗಳ ಬೆಂಬಲ ಆ ಹೋರಿಗಿದೆ. ಎಲ್ಲಿ ಹೋದ್ರು ಅದಕ್ಕೆ ಪ್ರೈಸ್ ಫಿಕ್ಸ್ ಇರುತ್ತೆ. ಹಬ್ಬಕ್ಕೆ ಹಾಕಿದಲ್ಲಿ ಹಾವೇರಿ, ಶಿವಮೊಗ್ಗ, ಕಾರವಾರ ಜಿಲ್ಲೆಯಲ್ಲಿ ಎಲ್ಲಿ ಹಬ್ಬಕ್ಕೆ ಹಾಕಿದ್ರು ಇದಕ್ಕಾದ ಫ್ಯಾನ್ಸ್ ಫಾಲೋವರ್ ಇದಾರೆ, ಇದಕ್ಕಾದ ಒಂದು ಬೆಂಬಲ ಇದೆ. ಎಲ್ಲೇ ಹೋದ್ರು ಪ್ರೈಸ್ ಫಿಕ್ಸ್ ಇರುತ್ತೆ ಅವರಿಗೆ. ಅಷ್ಟು ಗೌರವ, ಅಷ್ಟು ಅಭಿಮಾನವನ್ನು ಹೊಂದಿದೆ. ಕರ್ನಾಟಕ ರತ್ನ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಹೆಸರಿಗೆ ಮತ್ತು ಶಿವರಾಜ್ ಕುಮಾರ್ ನೆನಪಿಗೆ ಮಾಡುವಂತ ಹಬ್ಬದ ಹೋರಿ ಇದು. ಕರ್ನಾಟಕ ರತ್ನ ಹೆಸರನ್ನು ಇನ್ನೂ ಹೆಚ್ಚರಿಸಲು ಬೆಳೆಸಿ ಇನ್ನೂ ದೊಡ್ಡ ಕೀರ್ತಿ ಅಂತ ತರಬೇಕಂತ ಆಸೆ ಇಟ್ಕೊಂಡಿದ್ವಿ. ಎಲ್ಲ ಅಭಿಮಾನಿಗಳ ಸಹಕಾರ ಮತ್ತು ಬೆಂಬಲ ನಮ್ಗೆ ಬೇಕಾಗಿದೆ. ಬಂದ್ರಿ